हेलो फ्रेंड्स वेलकम टू रेसिपी फ्रॉम अम्मना कई रुचि अंजस किचन इवत ना निम्गे इवनिंग स्नैक मिक्सर हेग तोर्स्तनी चुर्मुरी जो खारापुरी जो यूज मत्ते मसाल पुरी दाई पुरी जो टॉपिंग्स यूज सो सिंपल एंड ईजी आगे हेग नोड़ा 500 ग्राम कडले हिट तकोंडिदीनि काल स्पून ಹಿಂಗ್ನ ಪೌಡರ್ ಮಾಡ್ಕೊಂಡು ಹಾಕೊಂತಾ ಇದ್ದೀನಿ ಅಜ್ವೈನ ಅದನ್ನ ಒಂದು ಕಾಲ್ ಸ್ಪೂನ್ ಪೌಡರ್ ಮಾಡ್ಕೊಂಡು ಹಾಕೊಂತಾ ಇದ್ದೀನಿ ಮುಕ್ಕಾಲ್ ಸ್ಪೂನ್ ಟೇಬಲ್ ಸಾಲ್ಟ್ ಒಂದು ಹಾಫ್ ಸ್ಪೂನ್ ಅರಶಿನದ ಪೌಡರ್ 1 ಸ್ಪೂನ್ ಚಿಲ್ಲಿ ಪೌಡರ್ ನಿಮಗೆ ಖಾರ ಇನ್ನೊಂದು ಸ್ವಲ್ಪ ಬೇಕು ಅಂದ್ರೆ ಹಾಕೋಬಹುದು ಒಂದು 3 ಪಿಂಚ್ ಅಷ್ಟು कुकिंग सोडा हाकोंतायिदिनि इदिष्टुनु नीर हाकोंडु मिक्स माड्कोबेकु नीरन सोसल्पने आड माड्कोंडु मिक्स माड्कोबेकु तुंबा तेळ्ळगे आगिबिट्रे चेन्नागि आगल्ल मिक्सचर सो नानु नीरन सोसल्प आड माड्कोंडु मिक्स माड्कोंता होग्तीनि तुंबा गट्टिनु इरबारदु ಇನ್ನೊಂಚೂರು ಬೇಕಾಗುತ್ತೆ ಈ ತರ ಹಾಕೊಂಡು ಮಿಕ್ಸ್ ಮಾಡ್ಕೋಬೇಕು ಈಗ ನೋಡಿ ಈ ತರ ಕನ್ಸಿಸ್ಟೆನ್ಸಿ ಅಲ್ಲಿ ಇರಬೇಕು ತುಂಬಾ ಗಟ್ಟಿ ಆಗಿಬಿಟ್ರೆ ನಾವು ಚಕ್ಲಿ ಹೊಳ್ಳೊಳಗೆ ಹಾಕೊಳ್ಳಕ ಆಗಲ್ಲ ಮತ್ತೆ ಅದನ್ನ ಪ್ರೆಸ್ ಮಾಡುವಾಗಲೂ ಕಷ್ಟ ಆಗುತ್ತೆ ಸೋ ಈಗ ಚಕ್ಲಿ ಹೊಳ್ಳ ತಗೊಂಡಿದ್ದೀನಿ ಅದಕ್ಕೆ ಎಣ್ಣೆ ಸೌರ್ಕೊಂತೀನಿ ಒಳಗಡೆ ನೀಟಾಗಿ ಎಣ್ಣೆ ಎಲ್ಲ ಹಾಕೊಂಡ್ತಾ ಇದೀನಿ ಸೋ ಈಗ ಎಣ್ಣೆ ಹಾಕಿರೋದ್ರಿಂದ ನಾವು ಮಿಕ್ಸ್ಚರ್ ನ ಹಾಕುವಾಗ ಸ್ಮೂತ್ ಆಗಿ ಬರುತ್ತೆ ಸೋ ಹೀಗೆ ನೋಡ್ಕೊಳ್ಳಿ ಫಿಲ್ ಮಾಡ್ಕೋಬೇಕು ಈಗ ಕ್ಲೋಸ್ ಮಾಡ್ಕೊಂಡು ಇಟ್ಕೊಂತಾ ಇದೀನಿ ಇದರಲ್ಲೇ ನೀವು ದಪ್ಪ ಮಿಕ್ಸರ್ ಮಾಡ್ಕೋಬಹುದು ನಾನು ಇವತ್ತು ಸ್ಮಾಲ್ ಹೋಲ್ಸ್ ಇರುತ್ತಲ್ಲ ಆ ಪ್ಲೇಟ್ ಯೂಸ್ ಮಾಡ್ಕೊಂಡು ಮಾಡ್ತಾ ಇದೀನಿ ಈಗ ಬಾಣಲಿ ಹೀಟ್ ಆಗಿದೆ ಎಣ್ಣೆ ಹಾಕೊಂತಾ ಇದೀನಿ ಅದು ಚೆನ್ನಾಗಿ ಮುಳುಗಷ್ಟು ಎಣ್ಣೆ ಹಾಕೋಬೇಕು ನಾವು ಎಣ್ಣೆ ಕಾದಿದೆ ಇವಾಗ ಸೋ ಈಗ ಕಡಲೆ ಹಿಟ್ಟನ್ನ ಈ ತರ ಸುತ್ತ ಹಾಕೊಂಡು ಬರಬೇಕು ನಾವು ಹಾಕುವಾಗ ಫ್ಲೇಮ್ ಯಾವಾಗಲೂ ಲೋ ಅಲ್ಲಿ ಇರಬೇಕು ಈ ತರ ಸುತ್ತ ಹಾಕ್ತಾ ಇದೀನಿ ನಾವು ಫಸ್ಟ್ ರೌಂಡ್ ಮಾಡುವಾಗ ಎಣ್ಣೆ ಅಷ್ಟು ಕಾದಿರಲ್ಲ ಹಾಗಾಗಿ ಏನು ತೊಂದರೆ ಆಗಲ್ಲ ಬಟ್ ಸೆಕೆಂಡ್ ರೌಂಡ್ ಥರ್ಡ್ ರೌಂಡ್ ಎಲ್ಲ ಹಾಕುವಾಗ ಸ್ವಲ್ಪ ಹಬೆ ಕೈಗೆ ತಟ್ಟುತ್ತೆ ಹಾಗಾಗಿ ನೀವು ಕಡಲೆ ಹಿಟ್ಟನ್ನ ಹಾಕುವಾಗ ಫ್ಲೇಮ್ ನ ಲೋ ಅಲ್ಲೇ ಇಟ್ಕೋಬೇಕು ಯಾವಾಗಲೂ ಈಗ ಒಂದು ಸೈಡ್ ಆಗಿದೆ ಸೋ ಈಗ ಫ್ಲಿಪ್ ಮಾಡಿ ಇನ್ನೊಂದು ಸೈಡ್ ಬೇಯಿಸ್ಕೊಂತೀನಿ ಈಗ ಆಗಿದೆ ಇದು ಬ್ರೌನ್ ಆಗಕ್ಕೆಲ್ಲ ಕಾಯಬಾರದು ಯಾಕಂದ್ರೆ ಅದು ಕೂಲ್ ಡೌನ್ ಆದಮೇಲೆ ಒಂದತರ ಸೀದಂಗ್ ಕಾಣ್ಬಿಡುತ್ತೆ ಈಗ ಆಗಿದೆ ಇದನ್ನ ತೆಗೆದು ಒಂದು ಬೌಲ್ ಗೆ ಹಾಕೊಂತೀನಿ ನೋಡಿ ಇಷ್ಟು ಬೇಯಬೇಕು ಈಗ ಸೆಕೆಂಡ್ ರೌಂಡ್ ಹಾಕೊಂತಾ ಇದೀನಿ ಫ್ಲೇಮ್ ಲೋ ಅಲ್ಲಿ ಇಟ್ಕೊಂಡಿದೀನಿ ಈ ತರ ಸುತ್ತ ಹಾಕೋಬೇಕು ಹೀಗೆ ಹಾಕಿದ ಮೇಲೆ ನೀವು ಮೀಡಿಯಂ ಫ್ಲೇಮ್ ಗೆ ಇಟ್ಕೋಬಹುದು ಮೀಡಿಯಂ ಫ್ಲೇಮ್ ಅಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೋಬೇಕು ಈಗ ಒಂದು ಸೈಡ್ ಆಗಿದೆ ಇನ್ನೊಂದು ಸೈಡ್ ಫ್ಲಿಪ್ ಮಾಡ್ಕೊಂಡು ಬೇಯಿಸ್ಕೊಂತಾ ಇದೀನಿ ಈಗ ಆಗಿದೆ ಸೋ ಇವಾಗ ತೆಗಿವಾಗ್ಲೂ ನೀವು ಫ್ಲೇಮ್ ನ ಲೋ ಅಲ್ಲಿ ಇಟ್ಕೊಂಡ್ಬಿಡಬೇಕು ಇಲ್ಲ ಅಂದ್ರೆ ಅದು ಸೀದ್ ಬಿಡುತ್ತೆ
ಸೊ ಇದನ್ನು ಬೌಲ್ಗೆ ಹಾಕ್ಕೊಂಡಿದ್ದೀನಿ. ಈಗ ಒಂದು 3 ಮೆಣಸಿನಕಾಯಿ, 1 ಮೆಣಸಿನಕಾಯಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಆಗಿದೆ. ಕರಿಬೇವಿನ ಸೊಪ್ಪು, ಒಂದು 6 ರಿಂದ 7 ಕರಿಬೇವಿನ ಸೊಪ್ಪು ಗರಿ ಹಾಕೋಬೇಕು. ಕರಿಬೇವಿನ ಸೊಪ್ಪನ್ನು ಫ್ರೈ ಮಾಡ್ಕೊಳ್ಳುವಾಗ ಸ್ವಲ್ಪ ಲೋಲಿ ಇಟ್ಕೊಳ್ಳಿ ಫ್ಲೇಮ್ನ, ಇಲ್ಲಾಂದರೆ ಅದು ಸ್ವಲ್ಪ ಸಿಡಿಯುತ್ತೆ. ಇದು ಕ್ರಿಸ್ಪಿ ಆಗೋ ತನಕ ಬೇಯಿಸ್ಕೊಂಡಿದ್ದೀನಿ. ಈಗ ಅದನ್ನು ಅದೇ ಬೌಲ್ಗೆ ಹಾಕೊತ ಇದ್ದೀನಿ. ಕಡಲೆ ಬೀಜ ಇದನ್ನು ಲೋ ಫ್ಲೇಮಲ್ಲೇ ಬೇಯಿಸ್ಕೋಬೇಕು, ಯಾಕಂದರೆ ಎಣ್ಣೆ ಮೊದಲೇ ಚೆನ್ನಾಗಿ ಕಾದಿರುತ್ತೆ, ಇಲ್ಲಾಂದರೆ ಕಡಲೆ ಬೀಜ ಎಲ್ಲ ಸೀದ್ ಬಿಡುತ್ತೆ. ಸೊ ಈಗ ಲೋ ಫ್ಲೇಮಲ್ಲೇ ಕಡಲೆ ಬೀಜ ಎಲ್ಲ ಬೇಯಿಸ್ಕೊತ ಇದ್ದೀನಿ. ನೋಡಿ, ಈ ಥರ ಮಾಡ್ತಾ ಇದ್ರೆ ಕ್ರಿಸ್ಪಿಯಾಗಿ ಬೇಯುತ್ತೆ ಕಡಲೆ ಬೀಜ. ಸೊ ಕಡಲೆ ಬೀಜ ಬೆಂದಿದೆ, ಕ್ರಿಸ್ಪಿಯಾಗೂ ಕಾಣ್ತಾ ಇದೆ. ಅದನ್ನು ಬೌಲ್ಗೆ ಹಾಕ್ಕೊಂಡಿದ್ದೀನಿ. ಈಗ ಮಿಕ್ಸ್ಚರ್ ರೆಡಿಯಾಗಿದೆ, ರೆಡಿ ಟು ಸರ್ವ್.